ಬಿಸ್ಮಿಲ್ಲಾಹಿರ್ರಹ್ಮಾನಿರ್ರಹೀಮ್. ರಬ್ಬಿಶ್ರಹ್ ಲೀ ಸದ್ರಿ ವಯಸ್ಸಿರ್ ಲೀ ಅಮ್ರಿ ವಹ್ಲುಲ್ ಉಕ್ದತನ್ ಮಿನ್ ಲಿಸಾನಿ ಯಫ್ಕಹು ಕೌಲಿ ವಹ್ದಿ ಕಲ್ಬಿ ಬಿಹಕ್ಕಿ ಸಯ್ಯದಿನಾ ಮುಹಮ್ಮದಿನ್ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ದಿನಕ್ಕೊಂದು ಹದೀಸ್ ಭಾಗ 922. ಇವತ್ತಿನ ವಿಷಯ, ಆಕಳಿಕೆ ಬಂದಾಗ ಬಾಯಿಗೆ ಕೈ ಹಿಡಿಯಿರಿ, ಇಲ್ಲದಿದ್ದರೆ ಏನಾಗುತ್ತದೆ ಗೊತ್ತಾ? ಆಕಳಿಕೆ ಬರುವುದು ಆಲಸ್ಯದ ನಿದ್ದೆಯ ಸಂಕೇತ ಎಂದು ನಾವೆಲ್ಲರೂ ಹೇಳುತ್ತೇವೆ. ಆದರೆ ಆಕಳಿಕೆ ಬರುವಾಗ ಬಾಯಿಗೆ ಕೈ ಹಿಡಿಯಬೇಕು ಎಂಬಂತಹ ಒಂದು ಶಿಷ್ಟಾಚಾರ ನಮ್ಮಲ್ಲಿ ಇದೆ. ಅದು ಪ್ರತ್ಯೇಕವಾಗಿ ಸುನ್ನತ್ ಆಗಿದೆ. ಆ ಸುನ್ನತ್ ಅದರ ಹಿಂದೆ ಕೆಲವೊಂದು ರಹಸ್ಯಗಳಿದೆ. ಯಾತಕ್ಕೋಸ್ಕರ ಆಕಳಿಕೆ ಬರುವಾಗ ಬಾಯಿಗೆ ಅಡ್ಡ ಕೈ ಹಿಡಿಯಬೇಕು ಎಂಬಂತಹ ಪ್ರಶ್ನೆ ನಿಮ್ಮಲ್ಲಿ ಉದ್ಭವಿಸಿರಬಹುದು. ಇನ್ಶಾಅಲ್ಲಾ ಅದಕ್ಕಿರುವಂತಹ ಉತ್ತರ ಇವತ್ತಿನ ಹದೀಸ್ ತರಗತಿ ಮೂಲಕ ತಿಳಿಯೋಣ. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹು ರವರು ವರದಿ ಮಾಡಿದಂತಹ ಹದೀಸ್, ಅಬೀ ಹುರೈರಾ ರಲಿಯಲ್ಲಾಹು ಅನ್ಹು ರವರಿಂದ ನಿವೇದನೆ. ಅನ್ನಬಿಯೀನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಇನ್ನಲ್ಲಾಹ ಯುಹಿಬ್ಬುಲ್ ಉತ್ವಾಸ, ಖಂಡಿತವಾಗಿಯೂ ಅಲ್ಲಾಹನು ಸೀನುವುದನ್ನು ಇಷ್ಟಪಡುತ್ತಾನೆ. ವ ಯಕ್ರಹು ತಸಾಉಬ, ಅದೇ ರೀತಿ ಆಕಳಿಕೆಯನ್ನು ಅಲ್ಲಾಹನು ಇಷ್ಟಪಡಲ್ಲ. ಯಾಕೆಂದರೆ ಫಹಿದ ಅತಸ ಹಮಿದಲ್ಲಾ, ಯಾರಾದರೂ ಸೀನಿದರೆ ಅವರು ಅಲ್ಹಮ್ದುಲಿಲ್ಲಾ ಎಂದು ಹೇಳುತ್ತಾರೆ. ಹಕ್ಕುನ್ ಅಲಾ ಕುಲ್ಲಿ ಮುಸ್ಲಿಮಿನ್ ಸಮಿಅಹು ಅನ್ ಯುಶಮ್ಮಿತಹು, ಯಾರಾದರೂ ಸೀನುವುದನ್ನು ಕೇಳಿದ ತಕ್ಷಣ ಅಲ್ಹಮ್ದುಲಿಲ್ಲಾ ಎಂದು ಹೇಳಿದರೆ ಯರ್ಹಮುಕುಲ್ಲಾ ಎಂದು ಹೇಳುವುದು. ಅದೇ ರೀತಿ ಸೀನಿದಂತಹ ವ್ಯಕ್ತಿ ಅಲ್ಹಮ್ದುಲಿಲ್ಲಾ ಎಂದು ಹೇಳುವುದು ಪ್ರತಿಯೊಂದು ವಿಶ್ವಾಸಿಗೂ ಕೂಡ ಅರ್ಹತೆಯುಳ್ಳದ್ದಾಗಿದೆ. ಅದೇ ರೀತಿ ಅದು ಸುನ್ನತ್ತಾಗಿದೆ, ಆ ರೀತಿ ಹೇಳಬೇಕು. ಅಮ್ಮತ್ ತಸಾವುಬ, ಇನ್ನು ಆಕಳಿಕೆ ಎಂಬುದು ಫ ಇನ್ನಮಾ ಹುವ ಮಿನ ಶೈತಾನ್, ಅದು ಶೈತಾನ್ ಆಗಿದೆ. ಆದ್ದರಿಂದ ಫಲ್ ಯರುದ್ದಹು ಮಸ್ತತಾಅ, ಸಾಧ್ಯವಾಗುವಷ್ಟು ಅದನ್ನು ನೀವು ತಡೆಯಿರಿ. ಫ ಇದಾ ಕಾಲ ಹಾ, ಇನ್ನು ಯಾರಾದರೂ ಹಾ ಎಂದು ಆಕಳಿಕೆಯನ್ನು ಬಿಟ್ಟರೆ, ಅಂದ್ರೆ ಆಕಳಿಕೆ ಬಿಡುವಂತಹ ಸಂದರ್ಭದಲ್ಲಿ ಹಾ ಎಂಬಂತಹ ಶಬ್ದ ಆಗುತ್ತದೆ, ಆಗ ಲಹಿಕ ಮಿನ್ಹು ಶೈತಾನ್, ಅದನ್ನು ನೋಡಿ ಶೈತಾನ್ ನಗುತ್ತಾ ಇರುತ್ತಾನೆ ಎಂದು. ಆದ್ದರಿಂದ ಇವತ್ತಿನ ಹದೀಸ್ ತರಗತಿ ಮೂಲಕ ಹೇಳಿದಂತಹ ಎರಡು ಸಂಗತಿ, ಒಂದು, ಸೀನುವಂತಹ ಸಂದರ್ಭದಲ್ಲಿ ನಾವು ಅಲ್ಹಮ್ದುಲಿಲ್ಲಾ ಎಂದು ಹೇಳಬೇಕು. ಆ ಅಲ್ಹಮ್ದುಲಿಲ್ಲಾ ಎಂಬಂತಹ ಸೀನುದಂತಹ ವ್ಯಕ್ತಿ ಹೇಳಿದ್ದನ್ನು ಕೇಳಿದಂತಹ ನಾವು ಅಲ್ಲಾಹನು ನಿಮಗೆ ರಹಮತ್ ನೀಡಲಿ ಎಂಬಂತಹ ಪ್ರಾರ್ಥನೆಯನ್ನು ಪ್ರಾರ್ಥಿಸಬೇಕು. ಇನ್ನು ಅದೇ ರೀತಿ ನಮಗೆ ಆಕಳಿಕೆ ಬಂದ ಸಂದರ್ಭದಲ್ಲಿ ಅದನ್ನು ನಾವು ಸಾಧ್ಯವಾಗುವಷ್ಟು ತಡೆಯಬೇಕು. ಕೈ ಬಾಯಿಗೆ ಅಡ್ಡ ಇಟ್ಟು ತಡೆಯಬಹುದು. ಅದೇ ರೀತಿ ಆಕಳಿಕೆ ಬರುವಾಗ ಔದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಎಂಬುದು ಹೇಳುವುದರೊಂದಿಗೆ ಆಕಳಿಕೆಯನ್ನು ತಡೆಯಬಹುದು. ಕಾರಣ ಅದು ಶೈತಾನ್ ಆಗಿದೆ. ಔದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಎಂಬಂತಹ ವಾಕ್ಯಗಳನ್ನು ಹೇಳುವಾಗ ಶೈತಾನ್ ದೂರ ಸರಿಯುತ್ತಾನೆ, ನಮ್ಮಿಂದ ಓಡಿ ಹೋಗುತ್ತಾನೆ. ಆದ್ದರಿಂದ ಯಾವ ರೀತಿ ನಿಮ್ಮಿಂದ ಸಾಧ್ಯವಾಗುತ್ತದೋ ಬಾಯಿಯನ್ನು ಮುಚ್ಚಿ ಅಥವಾ ಮತ್ತಿತರ ಯಾವುದೇ ಪ್ರಯೋಗವನ್ನು ಪ್ರಯೋಗಿಸಿ ನೀವು ಆಕಳಿಕೆಯನ್ನು ಸಾಧ್ಯವಾಗುವಷ್ಟು ತಡೆಯಬೇಕು. ಇನ್ನು ನೀವು ತಡೆಯದಿದ್ದರೆ ಆಕಳಿಕೆಯನ್ನು ಹಾ ಎಂಬ ಶಬ್ದದಲ್ಲಿ ಹೊರಬಿಟ್ಟರೆ ಖಂಡಿತವಾಗಿಯೂ ಶೈತಾನ್ ನಿಮ್ಮನ್ನು ನೋಡಿ ನಗುತ್ತಾ ಇರ್ತಾನೆ. ಕಾರಣ ಶೈತಾನ್ನ ಪ್ರಯತ್ನದಲ್ಲಿ ನೀವು ವಿಫಲರಾಗಿದ್ದೀರಾ. ಶೈತಾನ್ ನಿಮ್ಮನ್ನು ಆತನ ಬಲೆಯಲ್ಲಿ ಬೀಳಿಸಿದ್ದಾನೆ, ಆರಾಧನೆಯಲ್ಲಿ ಆಲಸ್ಯ ಉಂಟಾಗುವಂತಹ ವ್ಯಕ್ತಿಗಳನ್ನಾಗಿ ಮಾಡಿದ್ದಾನೆ ಎಂಬಂತಹ ಸಂತೋಷ ಆತನಿಗೆ ಉಂಟಾಗಿ ಆತನು ನಿಮ್ಮನ್ನು ನೋಡಿ ನಗುತ್ತಾನೆ. ಆದ್ದರಿಂದ ಆಕಳಿಕೆ ಎಂಬುದು ಅಲ್ಲಾಹನು ಇಷ್ಟಪಡದಂತಹ ಸಂಗತಿಯಾಗಿದೆ. ಅದಕ್ಕೋಸ್ಕರ ನೀವು ಬಾಯಿಗೆ ಅಡ್ಡ ಕೈ ಹಿಡಿಯಿರಿ. ಶೈತಾನ್ ಯಾವತ್ತೂ ಕೂಡ ನಿಮ್ಮನ್ನು ನೋಡಿ ನಗಬಾರದು ಎಂದು ಅಲ್ಲಾಹನು ಈ ರೀತಿಯಾದಂತಹ ಶಿಷ್ಟಾಚಾರ, ಪವಿತ್ರ ಇಸ್ಲಾಂ ಕಲ್ಪಿಸಿದಂತಹ ಶಿಷ್ಟಾಚಾರವನ್ನು ಜೀವನದಲ್ಲಿ ಅಳವಡಿಸಲು ಅಲ್ಲಾಹನು ನಮಗೆ ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.